ಭೂಮಿಯಿನದಲ್ಲ, ಹೇಮನೀನದಲ್ಲ, ಕಾಮಿನೀನವರಲ್ಲ, ಅವೆಲ್ಲವೂ ಜಗತ್ತಿಕ್ಕಿದ ವಿಧಿ ನಿನ್ನೊಡವೆ ಎಂಬುದು ಜ್ಞಾನರತ್ನ. ಆ ಜ್ಞಾನರತ್ನವ ಕೆಡಗೊಡದೆ ಅಲಂಕರಿಸಿದೆಯಾದೊಡೆ ನಿನಗಿಂತಲೂ ಸಿರಿವಂತರಿಲ್ಲ ಕಾಣ ಭುವೇಶ್ವರ ಅನ್ನುವ ಅಲ್ಲಮ್ಮ ಪ್ರಭುಗಳ ಮಾತನ್ನು ಸ್ಮರಿಸಿಕೊಳ್ತಾ ಈ ವಚನಕ್ಕೆ ಪೂರಕವಾಗಿ ಜ್ಞಾನ ಮಾರ್ಗದಲ್ಲಿ ನಡೆಯುವ ಮೂಲಕ ಕನ್ನಡ ಸಾರಸ್ವತ ಲೋಕಕ್ಕೆ ಅಪೂರ್ವವಾದಂತಹ ಕೊಡುಗೆಯನ್ನು ನೀಡಿರುವ ಒಬ್ಬ ಮಹಾನ್ ಸಾಹಿತಿ ಸಂತ ಮಲ್ಲೇಪುರಂ ವೆಂಕಟೇಶ್ವರ ದಿಟದ ದಿವಟಿಗೆ ಆತ್ಮಕಥನದ ಬಿಡುಗಡೆಯ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿಯ ನೇತಾರರಾದಂತಹ ಸನ್ಮಾನ್ಯ ನಾಡೋಜ ಉದಯಪಿ ಕೃಷ್ಣಾರವರೇ, ಸನ್ಮಾನ್ಯ ಪ್ರೊಫೆಸರ್ ಶ್ರೀನಿವಾಸ್ ವರವೇಡಿಯವರೇ, ವರಕೇರಿಯವರೇ, ಹಾಗೂ ಸನ್ಮಾನ್ಯ ಮಾದೇಶ್ ಅವರೇ, ವಿಶೇಷವಾಗಿ ಆಗಮಿಸಿರುವ ಸನ್ಮಾನ್ಯ ಅರಳುಮಲ್ಲಿಗೆ ಪಾರ್ಸಾರ್ಥಿಯವರೇ, ಈ ಸಮಾರಂಭದಲ್ಲಿ ಸನ್ಮಾನಕ್ಕೆ ಪಾತ್ರರಾಗಿರುವ ಎಲ್ಲ ಗಣ್ಯರೇ, ಈ ಸಮಾರಂಭವನ್ನು ಸಾಕ್ಷಿಗೊಳಿಸಲು ಬಂದಿರುವ ಎಲ್ಲ ವಿಶೇಷ ಆಹ್ವಾನಿತರೇ, ಪತ್ರಿಕಾ ಮಾಧ್ಯಮದ ಸನ್ನಿಹಿತರೇ, ಸನ್ಮಾನ್ಯ ಮಲ್ಲೇಪುರ ವೆಂಕಟೇಶ್ ಅವರ ಬದುಕು ಒಂದು ಬೆಂಕಿಯಲ್ಲಿ ಅರಳಿದ ಹೂವಿನಂತೆ. ಗೆಳೆಯ ಪ್ರಕಾಶ್ ಕಂಬತ್ತವರು ಹೇಳಿದಾಗೆ, ಎಲ್ಲಿ ಹಸಿವು ಬಡತನ ಅಪಮಾನಗಳ ಅನುಭವ ಆಗಿರುತ್ತೆ ಅಲ್ಲೊಂದು ದಿವ್ಯ ಚೇತನದ ಉಗಮವಾಗುತ್ತೆ. ಅನೇಕ ಮಹಾನುಭಾವರು ಹೋರಾಟದ ಹಾದಿಯಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಂಡಂಥವ್ರು. ಸನ್ಮಾನ್ಯ ಮಲ್ಲೇಪುರಮರು ಸಿದ್ಧಗಂಗಾ ಮಠದಲ್ಲಿ ಕನ್ನಡ ಪಂಡಿತ್ ಮತ್ತು ಸಂಸ್ಕೃತ ಅಲಂಕಾರ ವಿದ್ವತ್ತನ್ನು ವ್ಯಾಸಂಗ ಮಾಡಿ ಆನಂತರ ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಎಂ ಎ ಪದವಿಯನ್ನು ಪಡೆದುಕೊಂಡು ಸಂಸ್ಕೃತ ಎಂ ಎಯಲ್ಲಿ ಉತ್ತೀರ್ಣರಾಗಿ ಒಂದು ಪ್ರೌಢಶಾಲೆಯಲ್ಲಿ ಕನ್ನಡ ಪಂಡಿತರಾಗಿ ಆನಂತರ ಹಂಪಿ ವಿಶ್ವವಿದ್ಯಾಲಯಕ್ಕೆ ಪಾದಾರ್ಪಣೆ ಮಾಡಿ ಅಲ್ಲಿ ಪ್ರವಾಚಕರಾಗಿ ಕುಲಸಚಿವರಾಗಿ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿ, ನಾನು ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕನಾಗಿದ್ದಾಗ ಅವರು ಪ್ರಾಧಿಕಾರದ ಅಧ್ಯಕ್ಷರಾಗಿ ವಚನದ ಸಂಪುಟವನ್ನು ನಾಡಿಗೆ ಕೊಟ್ಟಂತಹ ಒಬ್ಬ ಮಹಾನ್ ವ್ಯಕ್ತಿ. ಅವರು ಕನ್ನಡ ಮತ್ತು ಸಂಸ್ಕೃತ ಎರಡೂ ಭಾಷೆಯನ್ನು ಒಟ್ಟೊಟ್ಟಿಗೆ ತೆಗೆದುಕೊಂಡು ಹೋದಂಥವರು. ಎರಡೂ ಭಾಷೆ ಅವರನ್ನು ಕೈ ಹಿಡಿದು ನಡೆಸಿದೆ. ಅವರು ಸಿದ್ಧಗಂಗಾ ಮಠದ ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳಿಗೆ ಬಹಳ ಅಚ್ಚುಮೆಚ್ಚು. ನಾನು ಇಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಾಗ ನನ್ನೊಡನೆ ಅನೇಕ ಬಾರಿ ಮಲ್ಲೇಪುರ ವೆಂಕಟೇಶ್ ಅವರ ಸಾಧನೆಯ ಬಗ್ಗೆ ಪೂಜ್ಯರು ತಮ್ಮ ಹರ್ಷವನ್ನು ಹಂಚಿಕೊಂಡಿದ್ದರು. ಇವರ ಬದುಕಿನ ಸಾಧನೆಗೆ ಮೂಲ ಕಾರಣ ಅವರ ಕಠಿಣ ಪರಿಶ್ರಮ, ಗುರುಕಾರುಣ್ಯ ಮತ್ತು ತಂದೆ ತಾಯಿಗಳ ಆಶೀರ್ವಾದ. ಇಂದು ವಿಜಯ ಕರ್ನಾಟಕ ಮತ್ತು ಪ್ರಜಾವಾಣಿಯಲ್ಲಿ ಆತ್ಮಕಥನದ ಕೆಲವು ತುಣುಕುಗಳನ್ನು ನಾನು ಓದಿದೆ. ಒಂದು ಕಡೆ ಅವರ ತಾಯಿಯ ಜೊತೆ ಇದ್ದಂಥ ಅವರ ಸಂಬಂಧ, ತಾಯಿಯ ಅಂತ್ಯಕಾಲದಲ್ಲಿ ಅವರ ಮನಸ್ಸಿನಲ್ಲಿ ಉಂಟಾದ ತುಮುಲುಗಳು ತಲ್ಲಣಗಳ ಬಗ್ಗೆ ಬಹಳ ಸೊಗಸಾಗಿ ವಿವರಿಸಿದ್ದಾರೆ. ಮತ್ತೊಂದು ಕಡೆ ಅವರ ಊರಿನಲ್ಲಿ ಬರಗಾಲ ಬಂದಾಗ ಅವರ ತಂದೆಯವರು ತಮ್ಮ ಕಣದಲ್ಲಿ ಇದ್ದಂತಹ ರಾಗಿಯನ್ನು ಬಡಬಗ್ಗರಿಗೆ ಹಂಚಿದಂತಹ ಒಂದು ಚಿತ್ರಣವನ್ನು ನಮಗೆ ಕೊಟ್ಟಿದ್ದಾರೆ. ತಂದೆ ತಾಯಿಗಳ ಸ್ಫೂರ್ತಿಯಿಂದ ತಮ್ಮ ಬದುಕಿನ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಂಥವರು ಸನ್ಮಾನ್ಯ ಮಲ್ಲೇಪುರಂ ವೆಂಕಟೇಶ್ ಅವರು. ದಿಟದ ದಿವಟಿಗೆ, ದಿಟ ಅಂದರೆ ಬಹುಶಃ ಸತ್ಯ ಅಂತ, ದಿವಟಿಗೆ ಅಂದರೆ ಬೆಳಕು ಅಂತೇಳಿ, ಸತ್ಯದ ಬೆಳಕು. ದಿವಟಿಗೆ ಅಂದರೆ ನಿಘಂಟಿನಲ್ಲಿ ಪಂಜು ಅಂತ ಅರ್ಥ ಇದೆ. ಪಂಜನ್ನು ನಾವು ಸಾಮಾನ್ಯವಾಗಿ ಬಳಸಿಕೊಳ್ಳುವುದು ಎಲ್ಲರೂ ಪ್ರತಿಭಟನಾತ್ಮಕವಾಗಿ ಉಪಯೋಗಿಸುವಂಥ ಒಂದು ಸಾಧನ. ಹೀಗಾಗಿ ಈ ಸತ್ಯದ ಬೆಳಕಿನಲ್ಲಿ ಒಂದು ಹೋರಾಟದ ಪ್ರಖರತೆ ಇದೆ,
ತಮ್ಮ ನೋವು ದುಃಖಗಳ ಸಹಜ ಅಭಿವ್ಯಕ್ತಿ ಇದೆ, ಸತ್ಯದ ದರ್ಶನ ಇದೆ. ಅವರು ಎಂದೂ ಸಹ ತಮ್ಮ ಬದುಕನ್ನ ಸಮಾಜಮುಖಿಯಾಗಿ ಅಲ್ಲದೆ ರೂಪಿಸಿಕೊಂಡಂಥವರಲ್ಲ. ನಾನು ಅವರಲ್ಲಿ ಕಂಡಂಥ ಕೆಲವು ಗುಣಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸಿದೆ. ಅವರ ಇಡೀ ಬದುಕಿನ ಜೀವದ್ರವ್ಯ ಅಂದರೆ ಅವರ ಅಧ್ಯಯನಶೀಲತೆ. ಕೇವಲ ಅಧ್ಯಯನಶೀಲತೆ ಇಲ್ಲ, ಅದನ್ನು ಅಂತರ್ವೀಕ್ಷಣೆಯಿಂದ ಅನುಭವಿಸಿದವರು. ಕವಿ ಹೇಳ್ತಾನೆ, ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರು ತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರ ಅಂತರ್ವೀಕ್ಷಣೆಯಿಂದ ಶಾಸ್ತ್ರೀಕರಣದಿಂದ ಅಲ್ಲ ಅಂತ ಹೇಳಿ. ಸನ್ಮಾನ್ಯ ಮಲ್ಲೇಪುರಂರವರು ತಮ್ಮ ಜೀವನಾನುಭವದ ವಿಶ್ವವಿದ್ಯಾನಿಲಯದಲ್ಲಿ ತಮ್ಮ ಅಧ್ಯಯನಶೀಲತೆಯ ಎಲ್ಲ ಅರಿವನ್ನು ಸಾಕ್ಷಾತ್ಕಾರ ಮಾಡಿಕೊಂಡಂಥವ್ರು, ಅರಿವೇ ಗುರು ಅನ್ನುವಂತಹ ಸಿದ್ಧಾಂತವನ್ನು ನಂಬಿಕೊಂಡಂಥವ್ರು. ಅವರಲ್ಲಿ ಬಹಳ ವಿಶೇಷವಾದ ಗುಣ ವಿನಯವಂತಿಕೆ. ಎನಗಿಂತ ಕಿರಿಯರಿಲ್ಲ ಅನ್ನುವ ಭಾವವನ್ನು ಮಲ್ಲೇಪುರ ವೆಂಕಟೇಶ್ವರಲ್ಲಿ ಕಾಣ್ತೇವೆ. ಅವರ ಆಕಾರ ಎಷ್ಟು ಎತ್ತರವೋ ಅವರ ಸಾಧನೆಯೂ ಅಷ್ಟೇ ಎತ್ತರ. ಆದರೂ ಸಹ ಎಲ್ಲರೊಂದಿಗೆ ಅವರು ಬೆರೆಯುವಾಗ ನಾನೊಬ್ಬ ದೊಡ್ಡ ಪಂಡಿತ ಅನ್ನುವ ಪರಿಕಲ್ಪನೆ ಇಲ್ಲದೆ ಸರಳವಾಗಿ ಬೆರೀತಾರೆ. ಅದು ಅವರ ವ್ಯಕ್ತಿತ್ವಕ್ಕೆ ಒಂದು ದೊಡ್ಡ ಭೂಷಣಪ್ರಾಯವಾದ ಅಲಂಕಾರದ ಸಾಧನ ಆಗಿದೆ. ಸದಾ ಹಸನ್ಮುಖಿಗಳು ಎಂದೂ ಸಹ ನಾನು ಮಲ್ಲೇಪುರ ವೆಂಕಟೇಶ್ವರರನ್ನು ಹಸನ್ಮುಖ ಅಲ್ಲದೆ ಇರೋ ರೀತಿಯಲ್ಲಿ ನೋಡಿಲ್ಲ. ಸದಾ ನಗೆ ನಗುತ್ತಾ ಇರ್ತಾರೆ ಮತ್ತು ಚಿಕ್ಕವರ ಬಗ್ಗೆಯೂ ಬಹಳ ಪ್ರೀತಿಯ ಮಾತುಗಳನ್ನು ಆಡ್ತಾ ಅವರಲ್ಲಿರುವ ಚಿಕ್ಕ ಚಿಕ್ಕ ಗುಣವಾಚಕಗಳನ್ನು ಬಹಳ ದೊಡ್ಡದಾಗಿ ಮಾಡಿ ಅವರಲ್ಲಿ ಸ್ಫೂರ್ತಿಯನ್ನು ಚೈತನ್ಯವನ್ನು ತುಂಬತಕ್ಕಂಥ ಶಕ್ತಿಯನ್ನು ನಾವು ಕಾಣ್ತೇವೆ. ಕವಿ ಹೇಳುವಾಗ ನಗುವು ಸಹಜ ಧರ್ಮ ಅನ್ನುವ ಹಾಗೆ ಯಾವಾಗಲೂ ಸದಾಕಾಲ ಹಸನ್ಮುಖಿಯಾಗಿರ್ತಾರೆ. ಹಸನ್ಮುಖಿ ಸದಾ ಸುಖಿ ಅನ್ನೋ ಮಾತಿದೆ. ಮತ್ತು ಸ್ನೇಹಜೀವಿ, ಸದಾ ಅವರು ಸುತ್ತಮುತ್ತ ಸ್ನೇಹಿತರನ್ನು ಅವರು ಸದಾ ಕಟ್ಟಿಕೊಂಡಿರ್ತಾರೆ. ಇಂತಹ ಒಬ್ಬ ಹಿರಿಯ ಸಾಹಿತಿ ತನ್ನ ಬದುಕಿನ ಅಂತರಾಳದ ದರ್ಶನವನ್ನು, ಆತ್ಮಕಥೆ ಅಂದರೆ ಅದು ಆತ್ಮ ನಿವೇದನೆ, ಎಲ್ಲವನ್ನು ಬಿಚ್ಚಿಟ್ಟು ಸಮಾಜಕ್ಕೆ ತೋರಿಸುವಂತಹ ಒಂದು ಪ್ರಯತ್ನ. ಈ ಆತ್ಮ ನಿವೇದನೆಯಲ್ಲಿ ಈ ದಿಟ್ಟದ ಡಿವಟಿಗೆ ಎನ್ನುವ ಹೆಸರು ಬಹಳ ಅನ್ವರ್ಥ. ಯಾಕಾಗುತ್ತೆ ಅಂದರೆ ಅವರು ಸತ್ಯವನ್ನು ಆತ್ಮಕಥೆಯಲ್ಲಿ ಬಹಳಷ್ಟು ಸಂದರ್ಭಗಳಲ್ಲಿ ನಾವು ಕೇವಲ ಕೆಲವು ವಿಷಯಗಳನ್ನು ಬಚ್ಚಿಡ್ತೇವೆ, ಮುಚ್ಚಿಡ್ತೇವೆ. ಆದರೆ ಆತ್ಮ ನಿವೇದನೆ ಹೇಗಿರಬೇಕು ಅಂದರೆ ಸಂಪೂರ್ಣವಾದ ಸತ್ಯವನ್ನು ಸಮಾಜಕ್ಕೆ ದರ್ಶನ ಮಾಡಿಸುವ ದಿಸೆಯಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಿದೆ. ಮಾನ್ಯ ಮಲ್ಲೇಪುರ ವೆಂಕಟೇಶ್ವರ ಕೆಲಸವನ್ನು ಈ ಕೃತಿಯಲ್ಲಿ ಮಾಡಿದ್ದಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವೆಂಕಟೇಶ್ವರರು ನೂರಾರು ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಟ್ಟಿದ್ದಾರೆ. ಸಂಸ್ಕೃತ ಮತ್ತು ಕನ್ನಡ ಭಾಷೆಯ ಸಮನ್ವಯಕಾರರಾಗಿ ಎರಡೂ ಭಾಷೆಗಳಿಗೆ ಒಂದು ದೊಡ್ಡ ಶಕ್ತಿಯನ್ನು ತುಂಬಿದ್ದಾರೆ. ಅವರ ಹಂಪಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿದ್ದಾಗ ಅವರು ಮಾಡಿದಂಥ ಸಾಧನೆ, ವಿಶೇಷವಾಗಿ ದಾಸ ಸಾಹಿತ್ಯ ವಾಚನ ವಚನ ಸಾಹಿತ್ಯದ ಬಗ್ಗೆ ಬಹಳ ಅಪ್ರತಿಮವಾದಂಥದ್ದು, ಅಪರೂಪದವಾದಂಥದ್ದು. ಇಂತಹ ಸನ್ಮಾನ್ಯ ವೆಂಕಟೇಶ್ವರರು ಇವತ್ತೇನು ಆತ್ಮಕಥನವನ್ನು, ಆತ್ಮ ನಿವೇದನೆಯನ್ನು, ಆತ್ಮ ಸಂಗಾತಿಯಾದ ಅಂತಹ ತಮ್ಮ ಇಡೀ ಸಾರಸ್ವತ ಲೋಕದ ಬದುಕಿನ ದರ್ಶನವನ್ನು ತಮಗೆ ಮಾಡಿಸ್ತಾ ಇದ್ದಾರೆ. ಈ ದಿಟದ ನಿಮಿಟಿಗೆ ಎಲ್ಲ ಯುವ ಮಿತ್ರರಿಗೆ ಕಣ್ತೆರೆಸುವ, ಸ್ಫೂರ್ತಿ ನೀಡುವ, ಚೈತನ್ಯ ನೀಡುವ ಒಂದು ಕಥಾನಕ ಆಗಿ, ಆತ್ಮಕಥನ ಆಗಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಅವಕಾಶವನ್ನು ನನ್ನ ಹಿರಿಯ ಅಣ್ಣ 72 ವರ್ಷದ ಯುವ ಮಿತ್ರ ಸನ್ಮಾನ್ಯ ಮಲ್ಲೇಪುರ ವೆಂಕಟೇಶ್ವರ ಅಭಿನಂದನೆ ಸಲ್ಲಿಸಿ, ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.